ಇನ್ನು ಮೈಸೂರಿನಲ್ಲಿ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಮೆಗಾ ಕ್ಯಾಂಪೇನ್ ಇದೆ. ಮೋದಿ ಪ್ರವಾಸದ ವೇಳಾಪಟ್ಟಿಯ ಸಮಯ ಏನಿದೆ ಅದರಲ್ಲಿ ಮತ್ತೆ ಬದಲಾವಣೆಯಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಇವತ್ತು ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಮೈಸೂರಿನಲ್ಲಿ ಸಮಾವೇಶ ಇದೆ, ಮತ್ತೊಂದು ಕಡೆ ಮಂಗಳೂರಿನಲ್ಲಿ ರೋಡ್ ಶೋ ಇದೆ. ಮೈಸೂರಿನ ಪ್ರವಾಸದ ವೇಳಾಪಟ್ಟಿಯ ಸಮಯದಲ್ಲಿ ಬದಲಾವಣೆಯಾಗಿದೆ. ಮಧ್ಯಾಹ್ನ 2:25ಕ್ಕೆ ಮಧ್ಯಪ್ರದೇಶದಿಂದ ಪ್ರಧಾನಿ ಹೊರಡ್ತಾರೆ. ಸಂಜೆ 4:25ಕ್ಕೆ ಮೈಸೂರು ಮಂಡಕಳ್ಳಿ ವಿಮಾನ ನಿಲ್ದಾಣಕ್ಕೆ ಬರ್ತಾರೆ. 4:30ಗೆ ಮೈಸೂರು ವಿವಿ ಹೆಲಿಪ್ಯಾಡ್ಗೆ ಅವರ ಆಗಮನ ಆಗುತ್ತೆ. ಸಂಜೆ 4:55ಕ್ಕೆ ರಸ್ತೆ ಮೂಲಕ ಮಹಾರಾಜ ಕಾಲೇಜು ಮೈದಾನಕ್ಕೆ ಎಂಟ್ರಿ ಕೊಡ್ತಾರೆ. ಸಂಜೆ 5:40ಕ್ಕೆ ರಸ್ತೆ ಮುಖಾಂತರ ಮೈಸೂರು ವಿಮಾನ ನಿಲ್ದಾಣಕ್ಕೆ ಪ್ರಯಾಣ ಬೆಳೆಸ್ತಾರೆ. ಸಂಜೆ 6:00ಕ್ಕೆ ಮೈಸೂರು ವಿಮಾನ ನಿಲ್ದಾಣದಿಂದ ಮಂಗಳೂರಿಗೆ ತೆರಳ್ತಾರೆ ಪ್ರಧಾನಿ. ಮಂಗಳೂರಿನಲ್ಲಿ ಸಂಜೆ 7:15ರಿಂದ 8:15ರವರೆಗೆ ರೋಡ್ ಶೋ ಇದೆ. ಸುಮಾರು 2 ಕಿಲೋಮೀಟರ್ ವರೆಗೂ ನಡೆಯುವಂತಹ ರೋಡ್ ಶೋ. ಪ್ರಧಾನಿ ನರೇಂದ್ರ ಮೋದಿಯ ಭೇಟಿಯ ಹಿನ್ನೆಲೆಯಲ್ಲಿ ಈಗ ಸಮಾವೇಶದಲ್ಲಿ ಎಲ್ಲ ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಕೊನೆಯ ಹಂತದ ಸಿದ್ಧತೆಗಳಲ್ಲಾಗ್ತಾ ಇದೆ. ಭದ್ರತೆಯನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ 2:25ರ ಸುಮಾರಿಗೆ ಮಧ್ಯಪ್ರದೇಶದಿಂದ ಪ್ರಧಾನಿ ನರೇಂದ್ರ ಮೋದಿಯವರು ರಾಜ್ಯದತ್ತ ಪ್ರಯಾಣವನ್ನು ಬೆಳೆಸ್ತಾರೆ. 4:25ರ ಸುಮಾರಿಗೆ ಮೈಸೂರು ಮಂಡಕಳ್ಳಿ ವಿಮಾನ ನಿಲ್ದಾಣಕ್ಕೆ ಎಂಟ್ರಿ ಕೊಡ್ತಾರೆ. ಸ್ವಲ್ಪ ಬೇಗನೆ ಬರ್ತಾ ಇದ್ದಾರೆ ಈ ಹಿಂದಿನ ಸಮಯಕ್ಕೆ ನಾವು ಹೋಲಿಕೆ ಮಾಡಿದಂತಹ ಸಂದರ್ಭದಲ್ಲಿ. 4:30ಗೆ ಮೈಸೂರು ವಿವಿ ಹೆಲಿಪ್ಯಾಡ್ಗೆ ಆಗಮನವನ್ನು ಮಾಡ್ತಾರೆ. ಎಸ್ ಮಧು, ನಾವು ಗಮನಿಸ್ತಾ ಇದ್ದೀವಿ ಮತ್ತೊಂದು ಬಾರಿಗೆ ಈಗ ಪ್ರಧಾನಿ ನರೇಂದ್ರ ಮೋದಿ ಅವರ ರಾಜ್ಯ ಭೇಟಿಯ ವೇಳಾಪಟ್ಟಿ ಏನಿದೆ ಅದರಲ್ಲಿ ಬದಲಾವಣೆಗಳು ಆಗಿರುವಂಥದ್ದು. ಸ್ವಲ್ಪ ಅರ್ಲಿ ಬರ್ತಾ ಇದ್ದಾರೆ ಅಂತ ಅನ್ಸುತ್ತಲ್ವಾ ವೀಣ? ಏನಂತ ಹೇಳಿದ್ರೆ ಇದು ಎರಡನೇ ಬಾರಿ ಬದಲಾವಣೆ ಆಗ್ತಾ ಇರ್ತಕ್ಕಂಥದ್ದು. ಮೊದಲೇ ಪ್ರಧಾನಿಯವರು ದೇಶವ್ಯಾಪಿಯಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ, ಪ್ರತಿ ರಾಜ್ಯಗಳಿಗೂ ತೆರಳಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದಂಥದ್ದು. ಆರಂಭದಲ್ಲಿ ಅವರ TP ಇದ್ದಂಥದ್ದು 3:55ಕ್ಕೆ ಮೈಸೂರಿಗೆ ಬರುವಂಥದ್ದಿತ್ತು. ಆದರೆ ಅದು ರಾತ್ರಿ ಮತ್ತೆ ವೇಳಾಪಟ್ಟಿ ಬದಲಾವಣೆಯಾಗಿತ್ತು. ಅದು 5:15ಕ್ಕೆ ಬರ್ತಾರೆ ಅನ್ನೋದಾಗಿತ್ತು. ಆದರೆ ಈಗ ಮತ್ತೊಮ್ಮೆ ಅವರ ಸಮಯದಲ್ಲಿ ಬದಲಾವಣೆ ಆಗಿರತಕ್ಕಂಥದ್ದು 4:25ಕ್ಕೆ ಮೈಸೂರಿನ ಮಂಡಕಳ್ಳಿ ವಿಮಾನ ನಿಲ್ದಾಣಕ್ಕೆ ಪ್ರಧಾನಿ ಮೋದಿಯವರು ಭೋಪಾಲ್ನಿಂದ ನೇರವಾಗಿ ಬರ್ತಾರೆ. ಅಲ್ಲಿಂದ 4:30ಗೆ ವಿಶೇಷ ಹೆಲಿಕಾಪ್ಟರ್, ಸೇನಾ ಹೆಲಿಕಾಪ್ಟರ್ ಮೂಲಕವಾಗಿ ಮೈಸೂರು ವಿವಿಯಲ್ಲಿರ್ತಕ್ಕಂಥ ತಾತ್ಕಾಲಿಕ ಹೆಲಿಪ್ಯಾಡ್ ಏನಿದೆ ಹೆಲಿಪ್ಯಾಡ್ಗೆ ಬರ್ತಾರೆ. ನೇರವಾಗಿ ಅಲ್ಲಿಂದ ಮಹಾರಾಜ ಕಾಲೇಜು ಮೈದಾನಕ್ಕೆ ಕಾರ್ನ ಮೂಲಕವಾಗಿ ಬರುವಂಥವರು 5 ಗಂಟೆಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. 5:00ರಿಂದ 5:40ರವರೆಗೆ ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ನರೇಂದ್ರ ಮೋದಿಯವರು ಭಾಗವಹಿಸ್ತಾರೆ. ಅದಾದ ನಂತರದಲ್ಲಿ ಮತ್ತೆ ರಸ್ತೆ ಮೂಲಕವಾಗಿ, ಅಂದರೆ ಮೊದಲಿಗೆ ಇದ್ದಂಥದ್ದು ಅವರು ಕಾರ್ಯಕ್ರಮ ಮುಗಿದಾದ ನಂತರದಲ್ಲಿ ಏನು ಮೈಸೂರು ವಿವಿಯ ಹೆಲಿಪ್ಯಾಡ್ ಏನಿತ್ತು ಹೆಲಿಪ್ಯಾಡ್ನಿಂದ ಹೆಲಿಕಾಪ್ಟರ್ಗೆ ಹತ್ತಿ ಅವರು ಏರ್ಪೋರ್ಟ್ಗೆ ತಲುಪುವಂಥ TP ಇತ್ತು. ಆದರೆ ಅದು ಈಗ ಮತ್ತೆ ಬದಲಾವಣೆ ಆಗಿರತಕ್ಕಂಥದ್ದು 4:50ಕ್ಕೆ ಮುಗಿದಾದ ನಂತರದಲ್ಲಿ 6 ಗಂಟೆಗೆ, ಅಂದರೆ 5:40ಕ್ಕೆ ಕಾರ್ಯಕ್ರಮ ಮುಗಿದಾದ ನಂತರದಲ್ಲಿ 6 ಗಂಟೆಗೆ ಅವರು ಮೈಸೂರಿನ ಮಂಡಕಳ್ಳಿ ವಿಮಾನ ನಿಲ್ದಾಣಕ್ಕೆ ತಲುಪ್ತಾರೆ. ಅಲ್ಲಿಂದ ನೇರವಾಗಿ ಅವರು ಮಂಗಳೂರಿಗೆ ತಲುಪಿ ಮಂಗಳೂರಿನ ರೋಡ್ ಶೋನಲ್ಲಿ ಭಾಗವಹಿಸುವಂಥದ್ದು. ಈಗ ಅಂತಿಮವಾಗಿ ಅವರ TP ಎರಡನೇ ಬಾರಿಗೆ ಬದಲಾವಣೆ ಆಗಿರ್ತಕ್ಕಂಥದ್ದು, ಬದಲಾವಣೆ ಒಂದಷ್ಟು ಬೇಗ ಆಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ವೀಣಾ, ಥ್ಯಾಂಕ್ ಯು ಮಧು ತಮ್ಮ ಮಾಹಿತಿಗಾಗಿ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.